ತಿಷ್ಟ ನರಸ என்னுடையன ஆளுவே ಬೇಡಿದೊಡೆ என்னுடையನ ಬೇಡುವೆ ಹಾಡಿದೊಡೆ ಸಾಕ್ಷಾತ್ ಪಾರ್ವತಿ, ಈ ಪ್ರಪಂಚದಲ್ಲಿ ಬೇಡಿದವರಿಗೆ ಬೇಡಿದ ವರವನ್ನು ಕೊಟ್ಟಿದ್ದೀಯ. ನೋಡಮ್ಮ, ಸಾಕ್ಷಾತ್ ಶ್ರೀರಾಮಚಂದ್ರನಂತಿರುವ ಪತಿಯನ್ನು ದೊರಕಿಸಿದೆಯ. ಹಾಗೆ ಲಕ್ಷ್ಮಣನಂತ ಮೈದುನನಿದ್ದಾನೆ. ಇಬ್ಬರ ಅಣ್ಣ ತಮ್ಮಂದರಿಗೆ ಒಂದು ಮುದ್ದಿನ ತಂಗಿಯನ್ನು ಕರುಣಿಸಿದೀಯ. ಹಾಗೆ ಸದಾ ಕಾಲ ನನ್ನ ಗಂಡನ ಸೇವೆ ಮಾಡುವ ಹಾಗೆ ನನಗೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು. ಸೀತಾ, ಸೀತಾ, ಪೂಜೆ ಮುಗಿತೇನೆ? ಮುಗಿಯಿತು, ಬನ್ನಿ ಸ್ವಾಮಿ, ಪ್ರಸಾದ ತೆಗೆದುಕೊಳ್ಳಿ. ಸೀತಾ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಈ ಸಂಸಾರ ಭಾರವನ್ನು ಹೊತ್ತು ಜೀವನ ಸಾಗಿಸುವಲ್ಲಿ ನೀ ನನ್ನ ಸತಿಯಾಗಿ ಬಂದು ನನ್ನ ಅರ್ಧ ಭಾರ ನಿಲ್ಲಿಸಿ. ಸೀತಾ, ನಿಜವಾಗಿಯೂ ನೀನಂತ ಹೆಂಡತಿಯನ್ನು ಪಡೆದುಕೊಂಡ ಬಂಡ ನಾನು ಪೂರ್ವಜನದ ಪುಣ್ಯ ಮಾಡ್ರಿ ಸೀತಾ, ಪುಣ್ಯವನ್ನೇ ಮಾಡಿರಬೇಕು. ಸೀತಾ, ಅದರಲ್ಲಿ ಇನ್ನೊಂದು ಮಾತು ಸೀತಾ,
ನನ್ನೆರಡು ಕಣ್ಣುಗಳಂತಿರುವ ನನ್ನ ತಮ್ಮ ಲಕ್ಷ್ಮಣ, ತಂಗಿ ಶಿಲ್ಪ, ಇವರಿಬ್ಬರ ಮನಸ್ಸಿಗೆ ಯಾವುದೇ ರೀತಿ ನೋವಾಗದಂತೆ ನಡೆದುಕೊಳ್ಳಬೇಕು ಸೀತಾ. ಅಂದಾಗ ಮಾತ್ರ ನೀನು ನನ್ನ ಹೆಂಡತಿಯಾಗಿ ಬಂದಿದ್ದಕ್ಕೂ ಸಾರ್ಥಕ ಸೀತಾ, ಸಾರ್ಥಕ. ನನ್ನ ಮೈದುನ ಲಕ್ಷ್ಮಣ, ನಿಮ್ಮ ತಂಗಿ ಶಿಲ್ಪ ಅವರು ನಿಮಗೆ ತಮ್ಮ ತಂಗಿಯರಾಗಿರಬಹುದು. ಆದ್ರೆ ಅವರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತಲೂ ಹೆಚ್ಚಾಗಿ ನಾನು ನೋಡ್ಕೊಳ್ತೀನಿ. ನೀವೇನು ಚಿಂತೆ ಮಾಡ್ತೀರಿ? ನೋಡಿ, ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ಊಟ ಮಾಡಿವ್ರೆ. ಸೀತಾ, ದಣಿದು ಬಂದ ದೇಹಕ್ಕೆ ದಾಹ ತೀರಿಸಲು ಮನೆಯಲ್ಲಿ ಮುದ್ದಿನ ಹೆಂಡತಿ, ಬೇಸರದ ಮನಸ್ಸಿಗೆ ನಗುವನ್ನ ತರುವ ನನ್ನ ತಂಗಿ ತಮ್ಮ, ಇಷ್ಟೆಲ್ಲ ಪಡೆದ ಬಂದ ನಾನು ಧನ್ಯ ಸೀತಾ, ಧನ್ಯ. ಹಾ ಇರ್ಲಿ, ಶಿಲ್ಪಾಳ ಸುಳುವೆ ಕಾಣುತ್ತಲೇ ಇಲ್ಲವಲ್ಲ, ಎಲ್ಲಿ ಹೋಗಿದ್ದಾಳೆ? ನೋಡಿ, ಇವತ್ತು ಶ್ರವಣ ಸೋಮವಾರ, ಅದಕ್ಕೆ ತನ್ನ ಗೆಳತಿಯ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳ್ರಿ. ಮತ್ತೆ ಲಕ್ಷ್ಮಣ ನೌಕರಿಗೆ ಅರ್ಜಿ ಹಾಕುತ್ತಾ ಹೋಗಿದ್ದ, ಬಂದಿದ್ದಾನೇನು? ಇನ್ನೂ ಬಂದಿಲ್ಲ ರೀ. ನೀವು ಊಟ ಮಾಡಿದ್ರಂತೆ, ನಡೆಯಿರಿ. ಇಲ್ಲ, ಊಟ ಈಗ ಸದ್ಯ ಬೇಡ, ಅವರಿಬ್ಬರು ಬಂದ ಮೇಲೆ ಊಟ ಮಾಡಿದ್ರೆ ಆಯ್ತು. ಸೀತಾ, ಬಹಳದಿಂದ ಆಸೆ ಆಗಿದೆ, ಒಂದು ಇಂಪಾದವಾದ ಹಾಡು ಹಾಡಬಾರ್ದೆ ನಿನ್ನ ಮಧುರ ಕಂಠದಿಂದ? ನನಗೆ ಮನೆ ಒಳಗಡೆ ಕೆಲಸ ನೀನು ಬರ್ತೀನಿ ಅಂದ್ರೆ ಬಿಡುವರ ಸೀತಾ. ನೀನೆಷ್ಟು ಸುಂದರಿಯೋ ಅಷ್ಟು ನಿನ್ನ ಧ್ವನಿಯು ಕೂಡ ಸುಂದರ. ಹಾಡು ಬಾರೆ. ಅಣ್ಣ, ಅತ್ತಿಗೆ, ತುಂಬಾ ಚೆನ್ನಾಗಿದೆ ನೀವಿಬ್ಬರ ಪ್ರೇಮ ಗೀತೆ. ಚೈತ್ರವೇ ಬೆಳದಿಂಗಳಾಗಿ ಪ್ರೀತಿಗೆ ಹುಡುಕಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ ಬೆಳದಿಂಗಳಾಗಿ ಪ್ರೀತಿ ಹುಡುಕಲು ಸಾಧ್ಯವೇ? ಸವಿಗೋಪಿದು ಪ್ರೀತಿ ಪರಮಾನ, ಈ ಪ್ರೀತಿ ಯಜಮಾನ. ಮನೆಯಲ್ಲಿ
ಎಲ್ಲರಿಗೂ ಚೈತ್ರವೇ ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ ಹೆಣ್ಣಿನಂತ ಅನ್ನನು ತಾಯಿಯಾಗಬಹುದು ಚಿಲುಬೆಗಳು ಹಿರಿಯರು ನಗುವಿನೊಲವೇ ತುಂಬಿದೆ ಹಾರಾಡೋ ಮನಸ್ಸಿಗೆ ಆಕಾಶವೇ ನಾವೇ ಈ ಕಣ್ಣುಗಳೇ ಕೊನೆಯಾಗಲಿ ಚೆಟ್ಟಿನ ಹಣೆಯಲ್ಲಿ ಸುದೀರ್ಘ ಹೂಗಳೇ ಬರಲಿದರೆ ಇರಬಹುದು ನೋಟಗಳಲ್ಲಿ ಅಲ್ಲವೇ ರೂಪಗಳು ಬೇರೆ ಬೇರೆದು ಉದಯಾವತಿ ಅಲ್ಲವೇ ಜೀವನ ಸಂಜೀವಿದು ಅಣ್ಣನ ಸಜ ಬೀಜೇನು ಶುಭಾಶಯ ಬೆಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ಈ ದಿನ ಆಯ್ತತ್ತಿಗೆ ಹೋಗೋಣ.